1957 ಆನಗಲ್ ಕ್ಷೇತ್ರ ಉದಯವಾಗಿ 1967 ರಲ್ಲಿ ತೆರವಾದ ಸ್ಥಾನಕ್ಕೆ ಉಪಚುನಾವಣೆ ಎದುರಾದ ನಂತರ ಕ್ಷೇತ್ರದಲ್ಲಿ ಈಗ ಉಪಚುನಾವಣೆಯ ಕಾವು ರಂಗೇರುತ್ತಿದೆ। ಈ ಚುನಾವಣೆ ರಾಷ್ಟ್ರದ ಗಮನ ಸೆಳೆಯುತ್ತಿದೆ। ಈ ಚುನಾವಣೆ ರಾಜ್ಯ ಮತ್ತು ರಾಷ್ಟ್ರದ ಮುಂಬರುವ 2023 ರ ವಿಧಾನಸಭೆ ಹಾಗೂ 2024 ರ ಲೋಕಸಭಾ ಚುನಾವಣೆಗೆ ದಿಕ್ಸೂಚಿಯಾಗಲಿದೆ ಅಂತ ಹೇಳಲಾಗ್ತಾ ಇದೆ। ಆಳುವ ಸರ್ಕಾರದ ಯೋಜನೆಗೆ ಸರಿ ತಪ್ಪುಗಳ ಕುರಿತು ಮಾರ್ಕ್ಸ್ ನೀಡೋದರಿಂದ ಏನಿಲ್ಲದ ಮಹತ್ವ ಪಡೆಯುತ್ತಿದೆ ಈ ಉಪಚುನಾವಣೆ। ನಾಲ್ಕು ದಶಕದ ಹೊಂದಾಣಿಕೆ ರಾಜಕಾರಣದಲ್ಲಿ ಯಾರನ್ನು ಬೆಳೆಸದೆ ಪಾರುಪತ್ಯ ಮೆರೆಯುತ್ತಾ ಬಂದ ಜಿಡ್ಡುಗಟ್ಟಿದ ವ್ಯವಸ್ಥೆಗೆ ಜನ ಬೇಸತ್ತು ರಾಜಕಾರಣದ ಕುರಿತು ಜಿಗುಪ್ಸೆ ಬರುತ್ತಿದ್ದಾಗ ಜನನಾಯಕನ ಕೆಲಸ ಜನರ ನಡುವೆ ಹೇಗೆ ಇರಬೇಕು ಎಂದು ಸ್ಪಷ್ಟ ಪಾರದರ್ಶಕ ಚಿಂತನೆ ಕ್ರಿಯೆ ಮೂಲಕ ತೋರಿದ ಮೊದಲ ಜನನಾಯಕ ಶ್ರೀನಿವಾಸ್ ಮಾನೆ ಎಂದು ಕಾರ್ಯಕರ್ತರ ಮಾತಾಗಿದೆ। ಜನರ ನೋವು ನಿವಾರಣೆಯಾಗಬೇಕಿದೆ। ಕ್ಷೇತ್ರಕ್ಕೆ ಶಾಂತಿ ಸಮೃದ್ಧಿ ಸಹಬಾಳ್ವೆ ಪ್ರಗತಿ ಕಾಣಬೇಕಾಗಿದೆ। ಜನರಿಗೆ ಅಗತ್ಯ ಸೌಲಭ್ಯಗಳಾದ ಆರೋಗ್ಯ ಆಹಾರ ಉದ್ಯೋಗ ಗುಣಮಟ್ಟದ ಶಿಕ್ಷಣ ಬೇಕಿದೆ। ಕೈಗಾರಿಕರಣ ಕೃಷಿಕರಂಗ ಉತ್ತೇಜನವಾಗಬೇಕಿದೆ। ಉತ್ತಮರನ್ನ ಆಯ್ಕೆ ಮಾಡುವುದು ಜನರ ಅಗತ್ಯ ಹಾಗೂ ಅನಿವಾರ್ಯತೆಯಾಗಿದೆ। ಜನರು ಎಚ್ಚೆತ್ತುಕೊಳ್ಳಬೇಕಾಗಿದೆ। ಚುನಾವಣೆಗಳೇ ಜನರ ಉತ್ತಮ ವೇದಿಕೆಗಳು। ಆಗಲೂ ಸರಿಯಾದ ತೀರ್ಮಾನ ತೆಗೆದುಕೊಳ್ಳದಿದ್ದರೆ ಕ್ಷೇತ್ರದ ಅಭಿವೃದ್ಧಿಗೆ ಕಂಟಕ ಜನರೇ ಹೊರತು ಜನಪ್ರತಿನಿಧಿಗಳು ಆಗಲು ಸಾಧ್ಯವಿಲ್ಲ। ಶ್ರೀನಿವಾಸ್ ಮಾನೆಯವರ ನೇತೃತ್ವದಲ್ಲಿ ನಡೆಯತಕ್ಕಂತ ಎಲ್ಲ ಚಟುವಟಿಕೆಗಳನ್ನು ಜನ ಗಮನಿಸುತ್ತಾ ಇದ್ದಾರೆ। ಮಾನೆಯವರು ಮಾಡುತ್ತಿರುವಂತ ಸಂಘಟನೆ ಮತ್ತು ಸ್ಪಂದನೆ ನಮ್ಮನ್ನು ಕೈ ಹಿಡಿತಿದೆ ಅಂತ ಹೇಳಿ ನಾವು ಅಭಿಪ್ರಾಯ ವ್ಯಕ್ತಪಡಿಸ್ತಾ ಇದ್ದೇವೆ। ನಮ್ಮ 2018 ರಿಂದ ಅವರು ಸೋತ ಬಳಿಕ ಹಂಗಲ್ ತಾಲೂಕಿನ ಪ್ರತಿ ಗ್ರಾಮದಲ್ಲಿಯೂ ಸಹಿತ ಪ್ರತಿ ಬೂತ್ನಲ್ಲಿಯೂ ಸಹಿತ ಅವರ ಪಕ್ಷ ಸಂಘಟನೆ ಬಗ್ಗೆ ಒಂದು ಅರಿವು ಮೂಡಿಸುವಂತ ಕೆಲಸವನ್ನು ಕಾರ್ಯಕರ್ತರಿಗೆ ಮೂಡಿಸಿದ್ದಾರೆ ಮತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ವೈಫಲ್ಯಗಳನ್ನು ಸಹಿತ ಸಭೆಗಳ ಮುಖಾಂತರ ಸಾರ್ವಜನಿಕರಿಗೆ ಮತ್ತು ಹಂಗಲ್ ತಾಲೂಕಿನ ಜನತೆಗೆ ಮನಮುಟ್ಟುವಂತೆ ಅದನ್ನ ಬಿಂಬಿಸಿದ್ದಾರೆ ಅಂತ ಹೇಳಬಹುದು। ಈ ಒಂದು ಉಪಚುನಾವಣೆ ಯಾವುದೇ ಅನುಕಂಪ ಆಗಲಿ ಅವರು ಬೆಂಬಲಿಸುತ್ತಾರೆ ಅನ್ನೋದು ಸಾಧ್ಯನೇ ಇಲ್ಲ ಅನ್ನೋದು ಆ ರೀತಿಯಾದಂತ ವಾತಾವರಣ ನಮ್ಮ ಹಂಗಲ್ ತಾಲೂಕಿನಲ್ಲಿ ಸೃಷ್ಟಿಯಾಗಿಲ್ಲ ಅನ್ನೋದು ನಮ್ಮ ಅಭಿಪ್ರಾಯ। TV 12 ಕನ್ನಡ ಇದು ಕನ್ನಡಿಗರ ಧ್ವನಿ।